ದೇವ ಶಿವಯೋಗಿ ಸಿದ್ದರಾಮೇಶ್ವರ ಕೇಳಲಾರೆಯ ತಂದೆ ಈ ಬಡವ ನೊಡಿಲಿನ ಕನಿಕರದ ಕೂಗನ್ನು. ಮನೆಯಲ್ಲಿ ಬೆಳೆದ ನಿಂತಿರುವ ಸಹೋದರಿಯ ಮದುವೆ ಮಾಡಲಾಗದೆ ಮನೆಯಲ್ಲಿ ಕೈ ಕಟ್ಟಿ ಮೂಕನಾಗಿ ಕುಳಿತಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ. ಹಣದಾಶೆಗಾಗಿ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿ ಕೊರಳಿಗೆ ತಾಳಿ ಕಟ್ಟುವವರನ್ನು ಸಿಗಲಾರೆ. ತಂದೆ ಈ ಕಂದನ ಬಂದು ನಿನ್ನಲ್ಲಿ ನಾನು ಶಿರವಾಗಿ ಬೇಡಿಕೊಳ್ಳುತ್ತಿರುವುದು ಒಂದೇ, ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕರುಣಿಸುವ. ತಂಗಿ ತಾಳಿಗಾಗಿ ಈ ಭಕ್ತನ ರಕ್ತ ವ್ಯರ್ಥವಾದರೂ ಚಿಂತೆ. ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆಯಾಗಲಿ. ದೇವ ನಿನ್ನನ್ನೇ ನಂಬಿದ ಈ ಬಡವನನ್ನು ಕೈ ಬಿಡಬೇಡ ತಂದೆ, ಕೈ ಬಿಡಬೇಡ. ತಂಗಿ ಜ್ಯೋತಿ ತಂಗಿ ಜ್ಯೋತಿ ಬೇಗ ಬಾರಮ್ಮ. ತಂಗಿ ನಾನು ನೀರು ತುಂಬಿಕೊಂಡು ಬರುತ್ತೇನೆ, ಮನೆ ಕಡೆ ಜೋಪಾನ. ಅಣ್ಣ ಹೋಗಕ್ಕಿಂತ ಮುಂಚೆ ಒಂದು ಪ್ರೀತಿಯಿಂದ ಹಾಡನ್ನೋದು ಹೇಳಬಾರ್ದ? ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಬಾಳು ಹಾಯಾಗಲಿ. ನನ್ನ ಬಂಗಾರದಪ್ಪ ತಂಗಿ ಬಾಳೆಲ್ಲ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಬಾಳು ಹಾಯಾಗಲಿ. ದೈವ ತಂತವರ ನೀನು ಈ ಎಂದ ಎಂದು, ದೈವ ತಂತವರ ನೀನು ಈ ಎಂದ ಎಂದು. ನನ್ನ ಬಂಗಾರ ನನ್ನ ಬಂಗಾರ ಎಣ್ಣೆ ಹಚ್ಚಿ ನೀರು ಹಾಕಿ ಸಿರಿ ಉಡಿಸಿ ನಾನು ನೆನೆವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಉಡಿಸಿ ನಿನ್ನ ಆಮಯ್ಯ ಮರಿವೆ. ತಂಗಿ ನಿನ್ನ ಶ್ರೀಗಂಧದ ಮಂತ್ರಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಟ್ಟಕ್ಕೆ ಕುಳಿತು ಗಾಳಿ ಬೀಸುವೆ, ನಿನಗೆ ಗಾಳಿ ಬೀಸುವೆ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಲ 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 ಲ.
ಪರಮೇಶ್ವರ ದಿನನಿತ್ಯ ನಿನ್ನ ಕೂಗಿನಿಂದ ಕೂಗ್ತಾರೋ ಈ ಭಕ್ತಳ ಕೂಗು ನಿನಗೆ ಕೇಳಿಸ್ತಾ ಇಲ್ವೇ? ಅಥವಾ ಕೇಳಿದ್ರು ಕೇಳಿಸಿದ ಹಾಗೆ ನೀನು ಮೂಗಿನಾಗಿ ಕೂತಿದೀಯ? ದೇವಾ, ಈ ಭಕ್ತಳ ಆಸೆ ಬಂದೆ ತಂದೆ, ಈ ನನ್ನ ಬಾಳಿನೆಲ್ಲ ಜ್ಯೋತಿ ಸದಾ ಪ್ರಜ್ವಲಿಸುವಂತೆ ಮಾಡಪ್ಪ, ಅದೇ ನನ್ನ ಆಸೆ. ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೊಳ್ಳೆ ಕೈ ಕಟ್ಟ ಒಬ್ಬ ಟೀಚರಿಗೆ ಅವನೇ ಮಹಲಿಲ್ಲೋಣಿ, ಟೀಚರಿಗೆ ಅವನೇ ಮಹಲಿಲ್ಲೋಣಿ. ಬಡತನದ ಬವಣೆಯಲ್ಲಿ ಕಾಲ ಕಳೆಯುತ್ತಿರುವ ಜ್ಯೋತಿ, ಪ್ರಾಯಕ್ಕೆ ಬಂದ ನೀನು ನಿನ್ನ ಯೌವನದ ಬಾಧೆಯನ್ನು ತಾಳಲಾರದೆ ಪರಪುರುಷನ ಆಲಿಂಗನಕ್ಕಾಗಿ ಆಚೆ ಪಡುತ್ತಿರುವಲ್ಲೇ ಹೆಣ್ಣೆ. ಓರ್ವ ಕಲಾಕಾರ ತನ್ನ ಹೊಟ್ಟೆ ಪಾಡಿಗಾಗಿ ಚಿತ್ರಿಸಿರುವ ಈ ದೇವರ ಮುಂದೆ ನಿಂತು ನಿನಗೆ ಮಾಂಗಲ್ಯದಾತನನ್ನು ಕರುಣಿಸು ಎಂದರೆ ಈ ನಿರ್ಜೀವ ಚಿತ್ರ ನಿನ್ನ ಕಷ್ಟದ ಅರ್ಜಿಯನ್ನು ಸ್ವೀಕರಿಸುವನೇ. ದೇವ್ರಿಗೆ ಅರ್ಪಿಸೋ ದೀಪಕ್ಕೆ ಸಿಗರೆಟ್ ಹಸ್ತಿಯಲ್ಲ, ಆ ದೇವ್ರ ನಿನ್ನ ಮೆಚ್ಚಲಾರ. ನಿನ್ನ ಆಶೆ ತೀರುವುದು ಆ ದೇವರಿಂದಲ್ಲ, ನನ್ನಿಂದ ಜ್ಯೋತಿ. ಒಂದು ಅಮಾಯಕ ಹೆಣ್ಣಿನ ಸುಖ ಬೇಸುವ ನೀನೊಬ್ಬ ಮೂರ್ಖ. ನಡು, ಬಡವನ ತಂಗಿ ಅಂತ ಮೈ ಮೇಲೆ ಏರಿ ಬಂದ್ರೆ ಕಾಲಲ್ಲಿರೋ ಚಪ್ಪಲಿಂದ ಮುಖದ ಮೇಲೆ ಎಳಿಬೇಕಾಗುತ್ತೆ. ಎಚ್ಚರ. ಇದುವರೆಗೂ ನಿನ್ನಂತ ನೂರಾರು ಹಣೆಗೇರದ ಹುಡುಗಿಯರ ಜೊತೆಗೆ ಚಕ್ಕಂದವಾಡಿದ ಈ ಚತುರನಿಗೆ ಚಪ್ಪಲಿ, ಅದು ಒಂದು ಯಕಚ್ಚಿತ ಬಡವನ ತಂಗಿ. ಗೌರ ತಡೆಕೊಳ್ಳೋದಾಗುವುದಿಲ್ರಿ, ಗೌರ ತಡೆಕೊಳ್ಳೋದಾಗುವುದಿಲ್ಲ. ಅಂತ ಮಾತ್ರ ಸಿಡಿಲು ಹೊಡೆದಂಗೈತ್ರಿ, ಸಿಡಿಲ. ಈ ಗುಡಿಸಲಿನಲ್ಲಿ ಜೀವನ ಸಾಗಿಸುವ ಈ ಬರವಿ ನಿಮಗ ಚಪ್ಪಲ್ ಅಂದ್ರೆ ಚಪ್ಪಲ. ನಿಮ್ಮ ಡಿಮಾಂಡ್ ಏನು, ನಿಮ್ಮ ವರ್ಚಸ್ವ ಏನ್ರಿ? ಗೌರ ಈ ಬಂದೂಕಿನಿಂದ ಸುಟ್ಟು ಹಾಕಿ ಬಿಡ್ರಿ. ಶೆಟ್ಟಿ, ನಾನು ಬಂದಿರುವುದು ಇವಳ ಜೀವ ಸುಡುವುದಕ್ಕಲ್ಲ, ಇವಳ ಶೀಲ ಸುಡುವುದಕ್ಕೆ. ಜ್ಯೋತಿ, ಒಳ್ಳೆಯ ಮಾತಿನಿಂದ ಬಂದು ನನ್ನ ಮಕ್ಕಳು ಮಲಗಿ ನಿನ್ನ ಸೀರೆ ಬಿಚ್ಚಿ ಎತ್ತರೆಯಾಗು, ಇಲ್ಲದಿದ್ದರೆ ನಾನು ಮನುಷ್ಯ
ಮನುಷ್ಯನೆಂಬುದನ್ನೇ ಮರೆತು ಮೃಗನಾಗಬೇಕಾಗುತ್ತದೆ. ಸಿಕ್ಕವ್ರಿಗೆ ಸರ್ಗಾಸೋದಕ್ಕೆ ನಾನೇನು ಸೋಳೆ ವಂಶದವಳಲ್ಲ. ನಿನ್ನಂತ ಬಂಡಗೌಡರ ಬೆದರಿಕೆಗೆ ಹೆದರೋಳ ನಾನಲ್ಲ. ಹುಲಿಯಂತ ರವಿರಾಜನ ಬಾಳನ್ನೇ ನುಚ್ಚು ನೂರು ಮಾಡಿರುವೆ. ನೀನು ಈ ರೀತಿ ಹಠ ಮಾಡಿದರೆ ನಿನಗೂ ಬರುವುದು ಅದೇ ಗತಿ. ನೀನೆಷ್ಟೇ ಪ್ರಯತ್ನ ಪಟ್ರು ಈ ಶೀಲವತಿಯ ಶೀಲ ನಿನಗೆ ದಕ್ಕಲಾರದು. ಈ ನನ್ನ ಶೀಲ ಯಾವತ್ತಿದ್ರು ಆ ನನ್ನ ಸಿಪಾಯಿಗೆ ಮೀಸಲು. ಆ ನಿನ್ನ ಸಿಪಾಯಿ ನನ್ನ ಪಾಲಿಗೆ ಸತ್ತನೆಂದು ತಿಳಿ. ಹಿಂಗಾದ್ರ ಬಗ್ಗೆ ಹರಲ್ರಿ ಶುರುವಸುವರಿ ನಿಮ್ಮ ಕೆಲಸ. ನಾ ಹೊರಗೆ ಯಾರಾದ್ರೂ ಬಂದ ನೋಡ್ತೀನಿ. ಯಾರಾದ್ರೂ ಬಂದ ಮಕ್ಕಳಿಗೆ ತೊಟ್ಟೆ ಬರ್ತೀನಿ. ನಾ ಬರ್ತೀನಿ. ನಾ ಶಟೆ ನೀನು ಹೊರಗಡೆ ನಿಂತಿರು. ನಾನು ಬಂದ ಕೆಲಸವನ್ನು ಮುಗಿಸಿಕೊಂಡೇ ಬರುತ್ತೇನೆ. ಲೇ ಸೊಕ್ಕಿನ ಹೆಣ್ಣೆ, ಈಗಲೇ ಈ ಸಮಾಜದ ಎದುರಿನಲ್ಲಿ ನಿನ್ನ ಸೀರೆ ಬಿಚ್ಚಿ ನಿನ್ನ ಗಲ್ಲ ಕಚ್ಚುವೆ. ಆಗ ಬಂದು ಬಿಡಿಸಿಕೊಳ್ಳಲಿ ಈ ಹುಚ್ಚು ಸಮಾಜ. ಸೊಕ್ಕಿನ ಹೆಣ್ಣೆ, ಈ ನಿನ್ನ ಸೌಂದರ್ಯವನ್ನು ನೋಡಿ ನನ್ನ ಕಣ್ಣುಗಳೇ ಕುಕ್ಕುತ್ತಿವೆ. ಬಾ ಜ್ಯೋತಿ ಬಾ. ವರುಣಾದ ಭೂಮಿ ಅಂತಿರುವ ಈ ನಿನ್ನ ಗಲ್ಲಕ್ಕೆ ಮುತ್ತಿನ ಮಳೆಗರಿವೆ. ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟೋ ಧೈರ್ಯ ನಿನಗೆ. ದುಡ್ಡು ದುಡ್ಡು ಶಶಾಂಕ್, ದುಡ್ಡು. ಹಣ ಹೊಂದಿದ್ದರೆ ಸಾಕು, ಈ ಜಗತ್ತಿನಲ್ಲಿ ಏನು ಬೇಕಾದರೂ ಮಾಡಬಹುದು. ಗೌಡ, ಅದು ನಿನ್ನ ಹುಚ್ಚು ಭ್ರಾಂತಿ. ಲೇ ಹುಚ್ಚ ಗೌಡ, ನೀನು ಪಾಪದ ದೇಹವನ್ನು ಹೊತ್ತು ತಿರುಗುತ್ತಾ ಇದ್ದೀಯ. ಆ ನಿನ್ನ ಪಾಪದ ದೇಹದ ಸುತ್ತಲೂ ತಿರುಗುತ್ತಾ ಇರುವುದು ಧರ್ಮ ಎಂಬ ಪ್ರಯದ ಗಾಳಿ. ಆ ಗಾಳಿಗೆ ಮೋಡ ಕವಿದು ಸುರಿಯುತ್ತದೆ ನ್ಯಾಯ ಎಂಬ ಮಳೆ. ಆ ಮಳೆ ಹಳ್ಳದಲ್ಲಿ ಸುಳಿಯುತ್ತದೆ ನೀತಿ ಎಂಬ ಸುಳಿ. ಆ ಸುಳಿಗೆ ಸಿಕ್ಕು ನೀ ಸಾಯುವೆ. ಇನ್ನ ಮೇಲಾದರೂ ಇದರ ಅರ್ಥ ತಿಳಿ. ನ್ಯಾಯ, ನೀತಿ, ಧರ್ಮ. ಲೇ ಬಡ ಹಸುಳೆ, ನಿನಗಿನ್ನೂ ತಿಳಿದಿಲ್ಲವೇ ನ್ಯಾಯ ನೀತಿ ಧರ್ಮದ ಇತಿಹಾಸ. ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸ್ ಇದೇ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ಇನ್ನು